ಬೇಸಿಗೆಯ ಬಿಸಿಲು ಡೈರಿ ಫಾರ್ಮ್ಗಳಿಗೆ ಒಂದು ದೊಡ್ಡ ಸಮಸ್ಯೆ. ಬಿಸಿಲಿನಿಂದ ಹಾಲಿನ ಉತ್ಪಾದನೆ ಕಡಿಮೆಯಾಗುವುದು ಸಹಜ. ಬೇಸಿಗೆಯಲ್ಲಿ ಕೂಲರ್ಸ್ಗಳ ವೆಚ್ಚ ಹೆಚ್ಚು. ಸಾಮಾನ್ಯವಾಗಿ ರೂಫಿಂಗ್ ಶೀಟ್ಗಳು ಫಾರ್ಮ್ಗಳಿಗೆ ಹೆಚ್ಚು ಬಿಸಿಲನ್ನು ನೀಡುತ್ತವೆ. ಆದ್ದರಿಂದ ಅತ್ಯುತ್ತಮ ವಿನ್ಯಾಸದೊಂದಿಗೆ ಕೂಡಿದ ಮೌಂಟ್ ರೂಫಿಂಗ್ ಅತ್ಯುತ್ತಮ ಪರಿಹಾರವಾಗಿದೆ. ಮೌಂಟ್ ಸ್ಯಾಂಡ್ವಿಚ್ ಪಫ್ ಪ್ಯಾನೆಲ್ಗಳು ಬಿಸಿಯನ್ನು ಕಡಿಮೆಗೊಳಿಸುವ ಗುಣ ಹೊಂದಿದೆ. ಈ ಪ್ಯಾನೆಲ್ಗಳು ಫಾರ್ಮ್ಗಳಿಗೆ ಹೆಚ್ಚು ಸೂಕ್ತವಾಗಿದೆ. ಗ್ರಾಹಕರಿಗೆ ಈ ಪ್ಯಾನೆಲ್ ಅತ್ಯುತ್ತಮವಾಗಿದ್ದು ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸಿ 25% ಕೂಲರ್ಗಳ ವೆಚ್ಚವನ್ನು ಕಡಿಮೆಗೊಳಿಸುತ್ತದೆ. ನಿಮ್ಮ ಡೈರಿ ಫಾರ್ಮ್ನಲ್ಲಿ ಉಷ್ಣಾಂಶಕ್ಕೆ ಅವಕಾಶ ನೀಡಬೇಡಿ. ನಿಮ್ಮ ಫಾರ್ಮ್ಗಳ ಉತ್ತಮ ಭವಿಷ್ಯಕ್ಕೆ ಮೌಂಟ್ ಸ್ಯಾಂಡ್ವಿಚ್ ಪಫ್ ಪ್ಯಾನೆಲ್ಗಳನ್ನೇ ಬಳಸಿ. ಹಿಂದೆ ಕರೆ ಮಾಡಿ.